ವಿಧಾನಸಭಾ ಚುನಾವಣೆ ಕಣ ಮೈಸೂರಿನಲ್ಲಿ ರಂಗೇರಿದೆ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಗೆಲ್ಲಲೇಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಪಣ ತೊಟ್ಟಿದ್ದಾರೆ. ಈ ನಿಮಿತ್ತ ನಿನ್ನೆ ರಾತ್ರಿ ಸಿಎಂ ಸಿದ್ದರಾಮಯ್ಯ ಮೈಸೂರಿಗೆ ಆಗಮಿಸಿ ತಮ್ಮ ನಿವಾಸದಲ್ಲಿ ವಾಸ್ತವ್ಯವನ್ನು ಹೂಡಿದ್ದಾರೆ. ಇವತ್ತು ಮೈಸೂರಿನ ಶಾರದಾದೇವಿ ನಗರದಲ್ಲಿರುವಂತಹ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಒಕ್ಕಲಿಗ ಕೈ ಮುಖಂಡರ ಜೊತೆ ಸಿಎಂ ಮಾತುಕತೆ ನಡೆಸುತ್ತಾರೆ. ಸಿದ್ದರಾಮಯ್ಯ ಅವರನ್ನ ಸೋಲಿಸ್ತೀವಿ ಅಂತ ಬಿಜೆಪಿ ಹಾಗೆಯೇ ಜೆಡಿಎಸ್ ನಾಯಕರು ಸವಾಲು ಹಾಕಿದ್ದಾರೆ. ಚಾಮುಂಡೇಶ್ವರಿ ಕ್ಷೇತ್ರ ಹೆಚ್ಚಿನ ಸಂಖ್ಯೆಯಲ್ಲಿ ಒಕ್ಕಲಿಗರು ಇರೋದ್ರಿಂದ ಎಲ್ಲಾ ಅಭ್ಯರ್ಥಿಗಳು ಮೊದಲು ಅವರ ಓಲೈಕೆಗೆ ಮುಂದಾಗಿದ್ದಾರೆ. ಮತದಾರರನ್ನ ತಮ್ಮತ್ತ ಸೆಳೆಯೋಕೆ ತಂತ್ರ ಪ್ರತಿತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ. ಎಸ್ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ದೂರವಾಣಿ ಸಂಪರ್ಕದಲ್ಲಿರುವಂತಹ ನಮ್ಮ ಪ್ರತಿನಿಧಿ ರವಿ ಪಾಂಡವಪುರ. ಎಸ್ ರವಿ, ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಗೆಲ್ಲಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲಾ ಪಕ್ಷಗಳು ಕಸರತ್ತುಗಳನ್ನ ನಡೆಸ್ತಾ ಇದ್ದಾರೆ. ಇವತ್ತು ಸಿಎಂ ಸಿದ್ದರಾಮಯ್ಯನವರು ಒಂದು ಸಭೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಪ್ಲೀಸ್. ಅಪರ್ಣ, ಕಳೆದ ವಾರ 5 ದಿನಗಳ ಕಾಲ ನಿರಂತರವಾಗಿ ಮೈಸೂರಿನ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಎಡೆಬಿಡದೆ ಪ್ರವಾಸ ಮಾಡಿ ಜನರ ಮನೆಗೆದಿದ್ದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿನ್ನೆ ತಡರಾತ್ರಿ ಮತ್ತೊಮ್ಮೆ ಈಗ ಮೈಸೂರಿಗೆ ಆಗಮಿಸಿದ್ದಾರೆ. ರಾಹುಲ್ ಗಾಂಧಿ ಅವರ 5ನೇ ಜನಾಶೀರ್ವಾದ ಯಾತ್ರೆಗೆ ಅವರು ತೆರಳಿದ್ರು. ಅಲ್ಲಿ 3 ದಿನಗಳ ಬಳಿಕ ವಾಪಸ್ಸು ಮೈಸೂರಿಗೆ ಈಗ ಆಗಮಿಸಿರೋದು. ನಿನ್ನೆ ರಾತ್ರಿ ಮೈಸೂರಿನ ಮಂಡಕಳ್ಳಿ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದಂತಹ ಸಿಎಂ ಸಿದ್ದರಾಮಯ್ಯನವರನ್ನ ಕಾಂಗ್ರೆಸ್ನ ಜಿಲ್ಲಾ ನಾಯಕರುಗಳು ಆತ್ಮೀಯವಾಗಿ ಬರಮಾಡಿಕೊಂಡಿದ್ದಾರೆ. ಇವತ್ತು ಮೈಸೂರಿನ ಶಾರದಾದೇವಿ ನಗರದ ನಿವಾಸದಲ್ಲಿ ಬೆಳಗಿನಿಂದಲೂ ಒಂದಷ್ಟು ಮುಖಂಡರುಗಳ ಜೊತೆ ನಿರಂತರವಾಗಿ ಮಾತುಕತೆ ನಡೆಸಿದ್ದಾರೆ. ಇವತ್ತು ಬೆಳಿಗ್ಗೆ 11 ಗಂಟೆ ಸುಮಾರಿಗೆ ಮೈಸೂರಿನ ಶಾರದಾದೇವಿ ನಗರದಲ್ಲಿರುವಂತಹ ಕಲ್ಯಾಣ ಮಂಟಪವೊಂದರಲ್ಲಿ ಒಕ್ಕಲಿಗ ನಾಯಕರ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ. ಅದರಲ್ಲೂ ಚಾಮುಂಡೇಶ್ವರಿ ಕ್ಷೇತ್ರದ ಒಕ್ಕಲಿಗ ನಾಯಕರ ಜೊತೆ ಮಾತುಕತೆ ನಡೆಸಿದ್ದಾರೆ. ಪ್ರಮುಖವಾಗಿದೆ ಇದಕ್ಕೆ ಕಾರಣ ಅಂತಂದ್ರೆ ಆ ಒಂದು ಅಂದ್ರೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಒಕ್ಕಲಿಗ ಪ್ರಾಬಲ್ಯ ಇರುವಂತಹ ಕ್ಷೇತ್ರ, ಅಲ್ಲಿ ಒಕ್ಕಲಿಗ ಮತದಾರರು ಹೆಚ್ಚಾಗಿದ್ದಾರೆ. ಹಾಗಾಗಿ ಅಲ್ಲಿ ಸಿದ್ದರಾಮಯ್ಯನವರು ಎಲ್ಲರೂ ಕೂಡ ಒಕ್ಕಲಿಗರವರ ವಿರೋಧ ಇದೆ ಅಂತ ಹೇಳಿ ಜೆಡಿಎಸ್ ಅವರು ಆರೋಪವನ್ನ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಅಂತಹ ಹೇಳಿಕೆಗಳನ್ನ ಕೊಡ್ತಲೇ ಬಂದಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಅಲ್ಲಿರುವಂತಹ ಜೆಡಿಎಸ್ನ ಕ್ಷಮಿಸಿ ಒಕ್ಕಲಿಗ ನಾಯಕರುಗಳು ಕೂಡ ಒಂದಷ್ಟು ಮಂದಿ ನಾವು ಕಾಂಗ್ರೆಸ್ ಪರವಾಗಿದ್ದೀವಿ ಅಂತ ಹೇಳುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ಇದಕ್ಕೆ ಪೂರಕವಾಗಿ ಇವತ್ತು ಈ ಒಂದು ಸಭೆಯನ್ನ ಆಯೋಜಿಸಿರೋದು. ಹಾಗಾಗಿ ಒಕ್ಕಲಿಗರ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಪಾಲ್ಗೊಳ್ಳಲಿದ್ದಾರೆ. ಅಲ್ಲಿ ಯಾವೆಲ್ಲ ಬೆಳವಣಿಗೆಗಳು ನಡೆಯಲಿಬೋದು ಎಂಬುದನ್ನ ಕಾದು ನೋಡಬೇಕಿದ್ರೆ ಅದ್ರ ಜೊತೆಗೆ ಎಸ್. ಮತ್ತೊಂದ್ ಕಡೆ ಅಂದ್ರೆ ಜೆಡಿಎಸ್ ನಿಂದ ಸಾಕಷ್ಟು ಜನರು ಪ್ರಮುಖವಾದ ಆರೋಪವನ್ನ ಮಾಡ್ತಿದ್ದಾರೆ, ಒಕ್ಕಲಿಗ ನಾಯಕರನ್ನ ಬೆಳೆಸೋದಿಲ್ಲ ಸಿದ್ದರಾಮಯ್ಯನವರು. ಆದ್ರೆ ಕಾಂಗ್ರೆಸ್ ನಲ್ಲಿರುವಂತಹ ಒಕ್ಕಲಿಗರ ಅಂದ್ರೆ ಒಕ್ಕಲಿಗ ಮುಖಂಡರು ಕೆಲವರು ಏನ್ ಹೇಳ್ತಿದ್ದಾರೆ ಅಂದ್ರೆ ಇಲ್ಲ, ಸಿದ್ದರಾಮಯ್ಯನವರು ನಾಯಕರನ್ನ ಬೆಳೆಸಿದ್ದಾರೆ, ಇದಕ್ಕೆ ಸಾಕ್ಷಿಯಾಗಿ ಹಲವರು ಇದ್ದಾರೆ ಅನ್ನುವಂತ ಮಾತನ್ನ ಕೂಡ ಹೇಳಿದ್ದಾರೆ. ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ? ಖಂಡಿತವಾಗ್ಲೂ ಅಪರ್ಣ, ಈ ಭಾಗದ ಒಂದಷ್ಟು ಒಕ್ಕಲಿಗ ಮುಖಂಡರುಗಳು ಸಿಎಂ ಸಿದ್ದರಾಮಯ್ಯನವರು ತಮ್ಮನ್ನ ಬೆಳೆಸಿದ್ದು ಮುಖ್ಯಮಂತ್ರಿಗಳೇ, ಅವರು ಒಕ್ಕಲಿಗ ವಿರೋಧಿ ಅಲ್ಲ, ಅವರೊಬ್ರು ಜಾತ್ಯತೀತ ನಾಯಕ, ಅಂತಹ ನಾಯಕನ ಪರವಾಗಿ ಇರುವುದು ನಮ್ಮ ಪುಣ್ಯ ಅಂತ ಹೇಳಿ ಭಾವಿಸುವುದೇ ನನ್ನ ಧನ್ಯತೆ ಅಂತ ಹೇಳಿ ಕೆಲವರು ಅಂತಹ ಹೇಳಿಕೆಗಳನ್ನು ಕೂಡ ನೀಡ್ತಿದ್ದಾರೆ. ಇದರ ನಡುವೆ ಬಹುತೇಕ ಒಕ್ಕಲಿಗರು ಇರುವ ಕಾರಣದಿಂದಾಗಿ ಒಂದಷ್ಟು ಹಳ್ಳಿಗಳಲ್ಲಿ ಒಕ್ಕಲಿಗ ವಿರೋಧಿ ಅಂದ್ರೆ ಪ್ರಮುಖವಾಗಿ ಅವರು ದೇವೇಗೌಡರ ವಿರುದ್ಧ ಹೇಳಿಕೆಯನ್ನ ನೀಡಿದ್ದಾರೆ ಎಂಬ ಅಂಶಗಳನ್ನ ಇಟ್ಕೊಂಡು ಸಿದ್ದರಾಮಯ್ಯನವರು ಒಕ್ಕಲಿಗ ವಿರೋಧಿ ಅಂತ ಹೇಳಿ ಅಲೆಯನ್ನ ಬಿಂಬಿಸುವಂತಹ ಕೆಲಸಕ್ಕೆ ಕೆಲವರು ಮುಂದಾಗ್ತಿದ್ರು. ಇದಕ್ಕೆ ಇತಿಹಾಸ ಆಡ್ಲಿಕ್ಕಾಗಿ ಇವತ್ತು ಮೈಸೂರಿನಲ್ಲಿ ಒಂದು ಸಭೆಯನ್ನ ಕರೆಯಲಾಗಿದೆ. ಆ ಸಭೆಯಲ್ಲಿ ಪ್ರಮುಖವಾಗಿ ಚಾಮುಂಡೇಶ್ವರಿ ಕ್ಷೇತ್ರದ ಒಕ್ಕಲಿಗ ಮುಖಂಡರುಗಳು ಭಾಗವಹಿಸಿದ್ದಾರೆ. ಎಸ್, ಹಾಗೇನೆ ರವಿ, ಇನ್ನು ಜೆಡಿಎಸ್ ನಿಂದ ಇತ್ತೀಚೆಗೆ ಕಾಂಗ್ರೆಸ್ ಸೇರ್ಪಡೆಗೊಂಡಂತ ಮಾವಿನಹಳ್ಳಿ ಸಿದ್ದೇಗೌಡರು ಒಂದು ಪ್ರಮುಖವಾದ ಮಾತನ್ನ ಹೇಳಿದ್ದಾರೆ ಅಂದ್ರೆ ಒಕ್ಕಲಿಗರು ಈ ಕಾಸ್ಟ್ ಪಾಲಿಟಿಕ್ಸ್ ನಲ್ಲಿ ಇನ್ವಾಲ್ವ್ ಆಗೋದಿಲ್ಲ, ಅವರು ನಿಜವಾಗಿ ಕೆಲಸ ಮಾಡುವಂತ ಅಭ್ಯರ್ಥಿಗಳಿಗೆ ಓಟ್ ಹಾಕ್ತಾರೆ ಅನ್ನುವಂತ ಒಂದು ಪ್ರಮುಖ ಮಾತನ್ನ ಅವ್ರು ಹೇಳಿದ್ದಾರೆ. ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ? ಖಂಡಿತವಾಗ್ಲೂ ಅಪರ್ಣ, ಈಗಾಗಲೇ ಜೆಡಿಎಸ್ ಪಕ್ಷವನ್ನ ತೊರೆದು ಸಿಎಂ ಸಿದ್ದರಾಮಯ್ಯನವರ ಜೊತೆ ಗುರುತಿಸಿಕೊಂಡಿರುವಂತ ಹಾಗೂ ಒಂದು ಕಾಲದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತು ಸಿಎಂ ಸಿದ್ದರಾಮಯ್ಯನವರನ್ನ ಗೆಲ್ಲಿಸಿದ್ದಂತಹ ಮಾವಿನಹಳ್ಳಿ ಸಿದ್ದೇಗೌಡರು ಈಗಾಗಲೇ ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆಗೊಂಡು ಸಿದ್ದರಾಮಯ್ಯನವರ ಬೆಂಬಲಿಸಿದ್ದಾರೆ ಅವರು. ಹಾಗೂ ಅದರ ಜೊತೆಗೆ ರಾಜ್ಯ ಮಹಿಳಾ ಆಯೋಗದ ಮಾಜಿ ಅಧ್ಯಕ್ಷೆ ಮಂಜುಮನಸ ಸೇರಿದಂತೆ ಹಲವಷ್ಟು ಮಂದಿ ಒಕ್ಕಲಿಗ ಮುಖಂಡರುಗಳು, ನಾವೆಲ್ಲರೂ ಕೂಡ ಚಾಮುಂಡೇಶ್ವರಿ ಕ್ಷೇತ್ರದಲ್ಲೇ ಇದ್ದೀವಿ, ನಾವೆಲ್ಲ ಒಕ್ಕಲಿಗ ಮುಖಂಡರುಗಳೇ, ಆದ್ರೂ ನಾವು ಸಿದ್ದರಾಮಯ್ಯನವರನ್ನ ಬೆಂಬಲಿಸ್ತೀವಿ ಇದಷ್ಟು ಸತ್ಯ ಅಂತ ಹೇಳಿ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ಕಳೆದ 3 ದಿನಗಳಿಂದ ಟಿ ಕಾಟ್ ಅವರು ಸೇರಿದಂತೆ ಆ ಭಾಗದ ಒಂದಷ್ಟು ಮುಖಂಡರುಗಳು ಜೆಡಿಎಸ್ ಪಕ್ಷವನ್ನ ಕಾಂಗ್ರೆಸ್ ಪಕ್ಷವನ್ನ
ಸೇರ್ಪಡೆ ಆಗಿದ್ದಾರೆ. ಹೀಗಾಗಿ ಈ ಎಲ್ಲಾ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಒಕ್ಕಲಿಗರೆಲ್ಲರೂ ಕೂಡ ಪರವಾಗಿಲ್ಲ, ಬಹುತೇಕ ಮಂದಿ ಸಿದ್ದರಾಮಯ್ಯ ಅವರ ಜೊತೆಯಲ್ಲೂ ಕೂಡ ಇದ್ದಾರೆ ಎಂಬುದು ಸ್ಪಷ್ಟ ಆಗುತ್ತೆ. ಅಪರ್ಣ, ಓಕೆ, ಥ್ಯಾಂಕ್ ಯು ರವಿ ತಮ್ಮೆಲ್ಲ ಮಾಹಿತಿಗಾಗಿ.